ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುನಿಲ್. ಫ್ರೆಂಡ್ಸ್, ಲಾಸ್ಟ್ ವೀಡಿಯೋದಲ್ಲಿ ನಾನು ರೂಬಿಕ್ ಕ್ಯೂಬ್ದು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೆ. ಫ್ರೆಂಡ್ಸ್, ಈ ದಿನ ನಾನು ಈ ಫಸ್ಟ್ ಲೇಯರ್ನ ಹೇಗೆ ಸಾಲ್ವ್ ಮಾಡೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಕೆಳಗೆ ಕಾಣೋ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಸಹ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ಟಾಪ್ ಲೇಯರ್ನ ಅಂದರೆ ಈ ಫಸ್ಟ್ ಲೇಯರ್ನ ಹೇಗೆ ಕ್ಲಿಯರ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಸಾಲ್ವ್ ಮಾಡಬೇಕು ಅಂದರೆ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ ಇರಬೇಕು, ಕ್ವಶನ್ ಇದ್ರೇ ಆನ್ಸರ್ ಮಾಡೋಕ್ಕಾಗೋದು. ಹಾಗೆ ಇದು ಆಲ್ರೆಡಿ ಸಾಲ್ವ್ ಆಗಿದೆ, ಹೇಗೆ ಮತ್ತೆ ಸಾಲ್ವ್ ಮಾಡೋದು? ಇದನ್ನ ಬೇರೆ ಥರ ಇವಾಗ ಪ್ರೊಟೆಕ್ಟ್ ಮಾಡಿ ಅದನ್ನ ರಾಂಗ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿ, ಈ ಟಾಪ್ ಲೇಯರ್ ಫುಲ್ ರಾಂಗ್ ಆಗಿದೆ. ಹೇಗೆ ಸಾಲ್ವ್ ಮಾಡೋದು? ಯಾವುದೇ ರೂಬಿಕ್ ಕ್ಯೂಬ್ ತೊಗೊಂಡ್ರು ಫಸ್ಟ್ ನಾವೇನು ಮಾಡಬೇಕು ಅಂತಂದರೆ, ನಾವು ಯಾವುದನ್ನ ಸಾಲ್ವ್ ಮಾಡ್ತೀವೋ ಆ ಲೇಯರ್ನ ಟಾಪಲ್ಲಿ ಇಟ್ಕೋಬೇಕಾಗುತ್ತೆ. ನಾನು ಇವಾಗ ವೈಟ್ ಲೇಯರ್ನ ಸಾಲ್ವ್ ಮಾಡೋಕ್ಕೆ ಹೊರಟಿದ್ದೀನಿ, ಅದರಿಂದ ನಾನು ವೈಟ್ನ ಟಾಪಲ್ಲಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಸಾಲ್ವ್ ಮಾಡೋಕ್ಕಿಂತ ಮುಂಚೆ ಒಂದು ಟಿಪ್ಸ್ ತಿಳ್ಕೊಬೇಕಾಗುತ್ತೆ. ಏನು ಅಂತಂದರೆ, ನಾವು ಯಾವಾಗ ಈ ಪ್ಲಸ್ನ ಸಾಲ್ವ್ ಮಾಡ್ತೀವೋ ಈ ಕಾರ್ನರ್ಗಳು ಸಾಲ್ವ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನಾವು ಯಾವಾಗಲೂ ಫಸ್ಟು ಪ್ಲಸ್ಸಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ಪ್ಲಸ್ ಸಾಲ್ವ್ ಮಾಡಬೇಕಂತಂದರೆ ಈ 4 ಕಾರ್ನರ್ಗಳೇನಿದೆ ಇವನ್ನ ಸಾಲ್ವ್ ಮಾಡಬೇಕಾಗುತ್ತೆ. ಇದನ್ನ ಕ್ಲಿಯರ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಕೆಳಗೆ ಅಂದರೆ ಇದರ ಆಪೋಸಿಟಲ್ಲಿ ಯಾವುದಾದ್ರೂ ವೈಟ್ ಇದೆ ಅಂತ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿ ವೈಟ್ ಇಲ್ಲ. ಹಾಗೇನು ಮಾಡಬೇಕಾಗುತ್ತೆ, ಈ ಲೇಯರ್ ನೋಡಬೇಕಾಗುತ್ತೆ. ಇದರಲ್ಲೂ ಸಹ ವೈಟ್ ಇಲ್ಲ. ಮತ್ತೆ ಯಾವ್ದು ನೋಡಬೇಕು? ಈ ಲೇಯರ್ನ ನೋಡಬೇಕಾಗುತ್ತೆ. ಈ ಲೇಯರಲ್ಲೂ ಸಹ ವೈಟ್ ಇಲ್ಲ. ಈಗ ಸೆಂಟ್ರ್ ಈ ಲೇಯರ್ನ ನೋಡಿ, ಇಲ್ಲೊಂದು ವೈಟ್ ಇದೆ, ಇಲ್ಲೊಂದು ವೈಟ್ ಇದೆ, ಇಲ್ಲೊಂದು ವೈಟ್ ಇದೆ, ಇಲ್ಲೊಂದು ವೈಟ್ ಇದೆ. ಇದನ್ನ ಹೇಗೆ ಸಾಲ್ವ್ ಮಾಡೋದು? ಫ್ರೆಂಡ್ಸ್, ಈ ವೈಟ್ನ ನಾನೇ ಮಾಡ್ತಾಯಿದ್ದೀನಿ ಅಂತಂದರೆ, ಇದನ್ನ ರೈಟ್ ಫ್ರೈಮ್ ಮಾಡ್ತಾಯಿದ್ದೀನಿ. ರೈಟ್ ಫ್ರೈಮ್ ಮಾಡಾದ್ಮೇಲೆ ಈ ಬ್ಲೂ ಏನಿದೆ, ಈ ಬ್ಲೂ ಈ ಸೆಂಟ್ರ್ ಬ್ಲೂಗೆ ಮ್ಯಾಚ್ ಆಗಬೇಕು. ಆ ರೀತಿ ನಾವು ಮಾಡಬೇಕು. ಇಲ್ಲಿ ಬ್ಲೂ ಇಲ್ಲ, ಆರೆಂಜ್, ಬ್ಲೂ ಮ್ಯಾಚ್ ಆಯಿತು. ಈಗ ಏನಿಲ್ಲ ಫ್ರೆಂಡ್ಸ್, ಈ ಫ್ರಂಟ್ನ 2 ಸಲ ಮೂವ್ ಮಾಡಿ. ವೈಟ್ ಮ್ಯಾಚ್ ಆಯಿತು. ಒಂದು ಕಾರ್ನರ್ ಸಾಲ್ವ್ ಆಗಿದೆ. ನೆಕ್ಸ್ಟ್ ಇನ್ನೊಂದು. ನೆಕ್ಸ್ಟ್ ವೈಟ್ ಎಲ್ಲಿದೆ ಅಂತ ನೋಡ್ಕೊಳ್ಬೇಕಾಗುತ್ತೆ. ವೈಟ್ ಇಲ್ಲಿದೆ. ಇಲ್ಲೊಂದು ವೈಟ್ ಇದೆ. ಇದನ್ನ ಸಾಲ್ವ್ ಮಾಡಬೇಕು ಅಂತಂದರೆ, ಇಲ್ಲಿ ವೈಟ್ ಇರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಫ್ರಂಟ್ನ ಹೀಗೆ ಮೂವ್ ಮಾಡ್ತಾಯಿದ್ದೀನಿ. ಇವಾಗೇನಾಯಿತು, ಈ ವೈಟು ಕೆಳಗಡೆ ಬಂತು. ಮತ್ತು ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಈ ಗ್ರೀನ್ಗೆ ಮ್ಯಾಚ್ ಮಾಡ್ತಾಯಿದ್ದೀನಿ. ಮ್ಯಾಚ್ ಮಾಡಾದ್ಮೇಲೆ ಫ್ರಂಟ್ ನೋಡಿ, ವೈಟ್ ಮ್ಯಾಚ್ ಆಯಿತು. ಮೈನಸ್ ಸಿಂಬಲ್ ಸಿಕ್ಕಿದೆ ಇವಾಗ. ಕರೆಕ್ಟ್ ಅಲ್ವಾ? ಗ್ರೀನ್ ಮ್ಯಾಚ್ ಆಗಿದೆ. ಇಲ್ಲಿ ವೈಟ್ 3 ಮ್ಯಾಚ್ ಆಗಿದೆ. ಇಲ್ಲಿ ಬ್ಲೂ ಮ್ಯಾಚ್ ಆಗಿದೆ. ನೆಕ್ಸ್ಟ್ ಈ 2 ಕಾರ್ನರ್ನ ನೋಡಬೇಕಾಗುತ್ತೆ. ನೆಕ್ಸ್ಟ್ ಈ ವೈಟಲ್ಲಿದೆ, ವೈಟು ಇಲ್ಲಿದೆ. ಇದನ್ನ ಹೇಗೆ ಸಾಲ್ವ್ ಮಾಡೋದು? ನಾನೇ ಮಾಡ್ತೀನಿ. ಇದನ್ನ ಅಂಡರ್ಗೆ ರೊಟೇಟ್ ಮಾಡ್ತಾಯಿದ್ದೀನಿ. ಇದೇನಿದೆ, ಈ ಆರೆಂಜ್ ಎಲ್ಲಿ ಮ್ಯಾಚ್ ಆಗುತ್ತೆ? ಆರೆಂಜ್ ಮ್ಯಾಚ್ ಆಗುತ್ತೆ. ಈಗ ಫ್ರಂಟ್ನ ಫಸ್ಟ್ ಮೈನಸ್ ಆಗಿರೋದು, ಇವಾಗ ಎಲ್ ಶೇಪ್ ಆಗಿದೆ. ಎಲ್ಲೋ ಮಿಸ್ ಆಗಿದೆ ಅಲ್ಲ, ಎಲ್ಲಿ ಮಿಸ್ ಆಗಿದೆ? ಮಿಸ್ ಆಗಿದೆ.
ಇದೇನಾಗಿರಲ್ಲ. ಇದು ನೆಕ್ಸ್ಟ್ ಒಂದು ಸಾಲ್ವ್ ಮಾಡೋಕ್ಕೆ ಹೋದಾಗ ಇದು ಈ ಸೈಡ್ ಬಂದಿರುತ್ತೆ, ಅದನ್ನೇನಿಲ್ಲ ಈ ಥರ ರೈಟಿಗೆ ಇವಾಗ ಏನಾಯಿತು 3 ಕಾರ್ನರ್ ಕ್ಲಿಯರ್ ಆಯಿತು. ಇವಾಗ ಈ ಕಾರ್ನರ್ನ ಕ್ಲಿಯರ್ ಮಾಡೋದು. ಅವಾಗ ವೈಟ್ ಮತ್ತು ರೆಡ್, ಈ ರೆಡ್ ಯಾವ ಕಾರ್ನರಲ್ಲಿದೆ ಅಂತ ನೋಡ್ಕೊಳ್ಳಿ. ರೆಡ್ಡು ಇಲ್ಲಿದೆ. ನಾನೇನು ಮಾಡ್ತೀನಿ, ಇದನ್ನ ಈ ರೀತಿ ಮೂವ್ ಮಾಡ್ತೀನಿ. ಅಂದರೆ ರೆಡ್ ಇಲ್ಲಿದೆ, ಇದು ರೆಡ್ಗೆ ಆಪೋಸಿಟ್ ವೈಟ್ ಇರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಡೌನ್ನ ಮೂವ್ ಮಾಡ್ತಾಯಿದ್ದೀನಿ. ಡೌನ್ ಮೂವ್ ಮಾಡಿ ಅಪ್ ತೊಗೊಂಡಿದ್ದೀನಿ, ಅಂದರೆ ರೈಟ್ನ ಮೂವ್ ಮಾಡಿದ್ದೀನಿ. ಅದರಿಂದ ಏನಾಯಿತು, ರೆಡ್ ಮ್ಯಾಚ್ ಆಯಿತು. ಇವಾಗ ನಾನು ಈ ಥರ ರೊಟೇಟ್ ಮಾಡಿದ್ದೆ. ಇವಾಗ ಏನಾಯಿತು, ಇದು ಸಹ ಕ್ಲಿಯರ್ ಆಯಿತು. ಇದೇನಿಲ್ಲ ಫ್ರೆಂಡ್ಸ್, ಇಲ್ಲಿ ಇರುತ್ತೆ, ಇನ್ನೂ ಈ ರೀತಿ ಮೂವ್ ಮಾಡ್ತೀವಿ. ಈಗ ಏನಾಯಿತು, ನಮಗೆ ಪ್ಲಸ್ ಸಿಂಬಲ್ ಸಿಗ್ತದೆ. ನೆಕ್ಸ್ಟು ನಾವು ಇದನ್ನ ಕನ್ಸಿಡರ್ ಮಾಡಬೇಕಾಗುತ್ತೆ. ಅಂಡರಲ್ಲಿ ಯಾವುದೇ ರೀತಿ ವೈಟ್ ಇಲ್ಲ, ಇಲ್ಲೊಂದು ವೈಟ್ ಇದೆ. ಇದನ್ನ ಹೇಗೆ ಸಾಲ್ವ್ ಮಾಡೋದು? ಇಲ್ಲಿ ಗ್ರೀನ್ ಇದೆ, ಗ್ರೀನ್ ಎಲ್ಲಿದೆ, ಇಲ್ಲಿ ಗ್ರೀನ್ ಇದೆ. ಈ ಗ್ರೀನ್ನ ಇಲ್ಲಿಗೆ ಮೂವ್ ಮಾಡಬೇಕು. ಅಂದರೆ ಇವಾಗ ಕೆಳಗಡೆ ರೆಡ್ ಇದೆ, ಈ ರೆಡ್ಡು ಇಲ್ಲಿ ಬರಬೇಕು. ಅದರಿಂದ ನಾನೇನು ಮಾಡ್ತೀನಿ, ಈ ಕಡೆ ಬರಬೇಕಾಗಿಲ್ಲ, ಇದನ್ನ ಹೀಗೆ ಮೂವ್ ಮಾಡ್ತೀನಿ. ಮೂವ್ ಮಾಡಿ ಈ ಫ್ರಂಟ್ ಅಂದರೆ ಈ ವೈಟ್ ಬರಬೇಕಾದ್ರೆ ಇಲ್ಲಿ, ಅದರಿಂದ ಹೀಗೆ ಮೂವ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಹೀಗೆ ತೊಗೊಂಡಾಗ ವೈಟ್ ಮ್ಯಾಚ್ ಆಗುತ್ತೆ. ಇದನ್ನ ಹೀಗೆ ರೊಟೇಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕಾರ್ನರ್ ಸಾಲ್ವ್ ಆಗಿದೆ. ನೆಕ್ಸ್ಟ್ ಈ ಕಾರ್ನರ್ ನಾನು ಇದನ್ನ ತೊಗೊಳ್ತಾಯಿದ್ದೀನಿ. ಇದನ್ನ ಮೂವ್ ಮಾಡಿ ಹೀಗೆ ರೊಟೇಟ್ ಮಾಡಿದ್ದೀನಿ. ಇಲ್ಲೊಂದು ವೈಟ್ ಇದೆ, ಫ್ರೆಂಡ್ಸ್. ಅವಾಗಲೇ ಹೇಳ್ಕೊಟ್ಟಂಗೆ ಈ ಬ್ಲೂ ಏನಿದೆ, ಬ್ಲೂಗೆ ಮ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಆರೆಂಜ್ ಈ ಸೈಡ್ ಬರಬೇಕು. ಅದರಿಂದ ನಾನು ಈ ಕಡೆ ಮೂವ್ ಮಾಡ್ತಾಯಿದ್ದೀನಿ. ಈ ಫ್ರಂಟ ತೊಗೊಳ್ತಾಯಿದ್ದೀನಿ, ಮತ್ತು ಡೌನ್ ಕ್ರಂಟ್ ಅಪ್. ಈಗೇನಾಯಿತು, 2 ಕಾರ್ನರ್ ಮ್ಯಾಚ್ ಆಯಿತು. ಬ್ಲೂ, ಆರೆಂಜ್, ಗ್ರೀನ್, ರೆಡ್. ಇನ್ನೂ 2 ಕಾರ್ನರ್ ಸಾಲ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟು ವೈಟ್ ಎಲ್ಲಿದೆ, ಇಲ್ಲಿ ವೈಟ್ ಇದೆ, ವೈಟ್ ಆಪೋಸಿಟು ಗ್ರೀನ್ ಇದೆ, ಗ್ರೀನ್ಗೆ ಮ್ಯಾಚ್ ಮಾಡ್ತೀವಿ. ಗ್ರೀನ್ಗೆ ಮ್ಯಾಚ್ ಆಗಿದೆ ಆರೆಂಜ್ ಇಲ್ಲಿ ಬರಬೇಕು. ಅದರಿಂದ ನಾನು ಲೆಫ್ಟ್ ಮಾಡ್ತೀನಿ. ನೆಕ್ಸ್ಟ್ ಫ್ರಂಟ್, ಡೌನ್, ಫ್ರಂಟ್. ಈ ಮಾಡೋದ್ರಿಂದ ಈಗ ಕಾರ್ನರ್ಗಳು ಮ್ಯಾಚ್ ಆಗಿದೆ. ಲಾಸ್ಟ್ ಇದೊಂದು ಬ್ಯಾಲೆನ್ಸ್ ಆಗಿದೆ. ಇದ್ರ ವೈಟ್ ಎಲ್ಲಿದೆ, ಇಲ್ಲಿದೆ. ಇದನ್ನ ಹೇಗೆ ಸಾಲ್ವ್ ಮಾಡೋದು? ಇಲ್ಲಿ ವೈಟ್ ಇದೆ, ಬ್ಲೂಗೆ ಮ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ರೆಡ್ ಅಂತಂದರೆ ಈ ಸೈಡ್ ಇದೆ, ಅದರಿಂದ ನಾನು ಈ ಸೈಡ್ ಮೂವ್ ಮಾಡ್ತಾಯಿದ್ದೀನಿ. ಇನ್ನು ಫ್ರಂಟ್, ಡೌನ್, ಅಪ್. ಇದೊಂದು ವೈಟ್ ಮಿಸ್ ಆಗಿದೆ, ಅದೇನಿಲ್ಲ ಫ್ರೆಂಡ್ಸ್. ಇವಾಗ ಈ ಸೈಡು ತಗೊಂಡು ರೈಟ್, ಡೌನ್, ಅಪ್. ಈಗೇನಾಯಿತು, ಫಸ್ಟ್ ಲೇಯರ್ ಕ್ಲಿಯರ್ ಆಯಿತು. ಬ್ಲೂ, ರೆಡ್, ಗ್ರೀನ್, ಆರೆಂಜ್, ವೈಟ್. ಹೀಗೆ ಸಾಲ್ವ್ ಮಾಡ್ತೀವಿ.
ನೆಕ್ಸ್ಟ್ ವೀಡಿಯೋಗಳಲ್ಲಿ ಸೆಕೆಂಡ್ ಲೇಯರ್ ಥರ್ಡ್ ಲೇಯರ್ ಹೇಗೆ ಸಾಲ್ವ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ.